प्रिय विद्यार्थिगळे गुरु मल्लिकार्जुन शिक्षण महाविद्यालय बीईडी चर्चन तमगेल्लरिगू आदरद स्वागत मनिन क्लास नल्ली नावु बोधना कलिका सामग्री मुद्रण सामग्री ओंदागिरुवंतह पाठ्यपुस्तक बगे अध्ययनवन्न माडिद्वि इवत्तु आधार ग्रंथगळ बगे तिळिदुकोळ्ळोण आधार ग्रंथगळु अंतंद्रे इवु पाठ्यपुस्तकक्के होंदिकोंडिरुवंतह ग्रंथगळु इवु कूड मुद्रित सामग्रिगळे ಯಾವುದೇ ಪಠ್ಯಪುಸ್ತಕದಲ್ಲಿ ಬಂದಿರುವಂತಹ ವಿಷಯವನ್ನು ಸಂಪೂರ್ಣವಾಗಿ ಅರ್ಥಗರ್ಭಿತವಾಗಿ ವಿಧಿವತ್ತಾಗಿ ಕ್ರಮಬದ್ಧವಾಗಿ ಬೋಧಿಸಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಆಧಾರ ಗ್ರಂಥಗಳು ಅವಶ್ಯಕವಾಗಿ ಬೇಕಾಗುತ್ತವೆ ಶಿಕ್ಷಕನಿಗೆ ಬೋಧನೆಗೆ ಪೂರಕವಾಗಿರುವಂತಹ ಮಾಹಿತಿಯನ್ನು ಒದಗಿಸುವುದರ ಜೊತೆಗೆ ಶಿಕ್ಷಕನಿಗೆ ಗರಿಷ್ಠ ಮಟ್ಟದಲ್ಲಿ ಸಹಾಯ ಮಾಡುವಂತಹ ಗ್ರಂಥಗಳನ್ನು ನಾವು ಆಧಾರ ಗ್ರಂಥಗಳು ಅಂತ ಕರೀತೀವಿ ಯಾಕಂದ್ರೆ ಆಧಾರ ಗ್ರಂಥಗಳ ಮೂಲಕ ಶಿಕ್ಷಕನಿಗೆ ವಿಷಯ ಸಂಗ್ರಹಣೆ ಮಾಡಲಿಕ್ಕೆ ವಿಷಯವನ್ನು ಬಳಕೆ ಮಾಡಲಿಕ್ಕೆ ವಿಷಯವನ್ನು ಅರ್ಥಗರ್ಭಿತವಾಗಿ ಅರ್ಥೈಸಿಕೊಳ್ಳಲಿಕ್ಕೆ ಮತ್ತು ಅರ್ಥೈಸಿಕೊಂಡಿರುವಂತಹ ವಿಷಯವನ್ನು ಮಕ್ಕಳಿಗೆ ಸ್ವವಿವರ ಪರಿಪೂರ್ಣವಾಗಿ ಅರ್ಥೈಸಲಿಕ್ಕೆ ಸಹಾಯಕವಾಗಿರುವಂತಹ ಪ್ರಮುಖವಾಗಿರುವಂತಹ ಪುಸ್ತಕಗಳನ್ನೇ ನಾವೇನಂತ ಕರಿತೀವಿ ಅಂತಂದರೆ ಆಧಾರ ಗ್ರಂಥಗಳು ಅಂತ ಕರಿತೀವಿ ಈ ಆಧಾರ ಗ್ರಂಥಗಳನ್ನು ನಾವು ಹಲವಾರು ರೀತಿಯಾಗಿ ಹೇಳ್ಬೋದು ಯಾವುವು ಅಂತಂದರೆ ಕಥೆಗಳು ಕಾದಂಬರಿಗಳು ಸಾಹಿತ್ಯ ಕೃತಿಗಳು ಸಾಮಾನ್ಯ ಜ್ಞಾನ ಪುಸ್ತಕಗಳು ದಿನಪತ್ರಿಕೆಗಳು ವಿಶ್ವಕೋಶಗಳು ದಿನಚರಿಗಳು ನಿಯತಕಾಲಿಕೆಗಳು ಮಹನೀಯರ ಚರಿತ್ರೆಗಳು ಭಿತ್ತಿಪತ್ರಗಳು ಗೆಜೆಟ್ಗಳು ಇವೆಲ್ಲವುಗಳನ್ನು ಒಟ್ಟಾರೆಯಾಗಿ ನಾವು ಆಧಾರ ಗ್ರಂಥಗಳು ಅಂತಲೇ ಕರಿತೀವಿ ಯಾಕಂದರೆ ಇವೆಲ್ಲವುಗಳು ಪಠ್ಯಪುಸ್ತಕದಲ್ಲಿರುವಂತಹ ವಿಷಯವನ್ನು ಸವಿಸ್ತಾರಗೊಳಿಸಲಿಕ್ಕೆ ಶಿಕ್ಷಕರ ಜ್ಞಾನವನ್ನು ಇಮ್ಮಡಿಗೊಳಿಸುವಲ್ಲಿ ಬಹಳ ಪ್ರಮುಖವಾಗಿರುವಂತಹ ಪಾತ್ರವನ್ನು ವಹಿಸ್ತವೆ ಇವೆಲ್ಲವುಗಳ ಆಧಾರವನ್ನು ಇಟ್ಕೊಂಡೇ ಶಿಕ್ಷಕ ಪರಿಪೂರ್ಣವಾಗಿರುವಂತಹ ಪಾಠವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕೋಸ್ಕರ ಇವೆಲ್ಲವುಗಳನ್ನು ನಾವು ಆಧಾರ ಗ್ರಂಥಗಳ ಗುಂಪಿನಲ್ಲಿ ಸೇರಿಸ್ತೀವಿ ಇವುಗಳ ಬಳಕೆಯನ್ನು ಶಿಕ್ಷಕ ಮಾಡಿಕೊಳ್ಳೋದ್ರಿಂದ ಜ್ಞಾನಾರ್ಜನೆ ವಿಶಾಲವಾಗ್ತದೆ ಅಧಿಕವಾಗಿರುವಂತಹ ಶಬ್ದ ಸಂಗ್ರಹ ಆಗ್ತದೆ ಅಧಿಕವಾಗಿರುವಂತಹ ಜ್ಞಾನ ಸಂಗ್ರಹ ಆಗ್ತದೆ ಬೋಧನೆ ಸುಲಭಗೊಳ್ಳುತ್ತದೆ ಕಲಿಕಾ ಪರಿಣಾಮವೂ ಕೂಡ ಅತ್ಯುತ್ತಮವಾಗಿ ಆಗ್ತದೆ ಬೋಧಿಸಬೇಕಾಗಿರುವಂತಹ ನಿರ್ದಿಷ್ಟ ಪಠ್ಯದಲ್ಲಿ ಅಂದರೆ ನಿರ್ದಿಷ್ಟವಾಗಿರುವಂತಹ ಪಠ್ಯಪುಸ್ತಕದಲ್ಲಿ ಗಣಿತ ಆಗಿರ್ಬೋದು ಸಮಾಜ ವಿಜ್ಞಾನ ಆಗಿರ್ಬೋದು ವಿಜ್ಞಾನ ಆಗಿರ್ಬೋದು ಅಥವಾ ಭಾಷಾ ಪಾಠಗಳಾಗಿರ್ಬೋದು ಅಲ್ಲಿ ವಿಷಯದ ವಿವರಣೆ ಸಂಕ್ಷಿಪ್ತವಾಗಿ ಇದ್ದಂತಹ ಸಂದರ್ಭದಲ್ಲಿ ಆ ಇರುವಂತಹ ವಿಷಯವನ್ನು ಅಧಿಕಗೊಳಿಸಿ ವಿಸ್ತಾರಗೊಳಿಸಿ ಮಕ್ಕಳಿಗೆ ತಿಳಿಯುವ ರೀತಿಯಲ್ಲಿ ಬೋಧಿಸಲಿಕ್ಕೆ ನೆರವಿಗೆ ಬರುವಂತಹ ಪ್ರಮುಖವಾಗಿರುವಂತಹ ಗ್ರಂಥಗಳನ್ನು ನಾವು ಆಧಾರ ಗ್ರಂಥಗಳು ಅಂತ ಕರಿತೀವಿ ಆಧಾರ ಗ್ರಂಥಗಳನ್ನು ಶಿಕ್ಷಕರಾಗಿರುವಂತಹ ವ್ಯಕ್ತಿ ಅತಿ ಅವಶ್ಯಕವಾಗಿ ಬಳಸಲೇಬೇಕಾಗ್ತದೆ ಆಧಾರ ಗ್ರಂಥಗಳನ್ನು ಬಳಸದೇ ಇರುವಂತಹ ಶಿಕ್ಷಕ ಪರಿಪೂರ್ಣ ಶಿಕ್ಷಕ ಅನಿಸಿಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅದಕ್ಕೋಸ್ಕರ ವಿದ್ಯಾರ್ಥಿಗಳೇ ತಾವು ಬಿ ಎಡ್ ಕಲಿತು ಶಿಕ್ಷಕರಾಗಲು ಹೊರಟಿರುವಂಥವರು ತಮಗೆ ಆಧಾರ ಗ್ರಂಥಗಳ ಜ್ಞಾನ ಇರಬೇಕಾಗಿರುವಂಥದ್ದು ಅತಿ ಅವಶ್ಯಕ ಇದು ತಮಗೆಲ್ಲರಿಗೂ ಬಹಳ ಬಹಳ ಸಹಾಯವನ್ನು ಮಾಡುವಂತಹ ಗ್ರಂಥಗಳು ಇದು ಕೇವಲ ಸಿಲೆಬಸ್ ದೃಷ್ಟಿಯಿಂದ ಮಾರ್ಕ್ಸ್ ದೃಷ್ಟಿಯಿಂದ ಅಷ್ಟೇ ಅಲ್ಲ ತಮ್ಮ ನಿತ್ಯ ಜೀವನಕ್ಕೆ ಅತ್ಯಂತ ಮಹತ್ವಪೂರ್ಣವಾಗಿರುವಂತಹ ಪಾತ್ರವನ್ನು ವಹಿಸುವಂಥವು ಆಧಾರ ಗ್ರಂಥಗಳು ಹಾಗಾದರೆ ಆಧಾರ ಗ್ರಂಥಗಳಿಂದ ಶಿಕ್ಷಕರಿಗೆ ಏನೇನು ಅನುಕೂಲತೆಗಳಾಗ್ತವೆ ಅನ್ನೋದನ್ನು ನಾವು ನೋಡೋಣ ವಿಷಯ ಸಂಗ್ರಹಣೆ ಸಾಮರ್ಥ್ಯ ಅಧಿಕಗೊಳ್ಳುತ್ತದೆ ಶಿಕ್ಷಕರ ವಿಷಯ ಸಂಗ್ರಹಣೆ ಸಾಮರ್ಥ್ಯ ವಿಷಯವನ್ನು ಶಿಕ್ಷಕ ಹೇಗೆ ಬೇಕೆಂದ್ರೆ ಹಾಗೆ ಹೊರಳಿಸ್ಲಿಕ್ಕೆ ಯಾವ ರೀತಿ ಬೇಕಂದ್ರೆ ಆ ರೀತಿಯಾಗಿ ಮಕ್ಕಳಿಗೆ ಅರ್ಥೈಸಬೇಕಾಗಿತ್ತು ಅಂತಂದರೆ ಅಲ್ಲಿ ಶಿಕ್ಷಕನಿಗೆ ಅದರ ಸಂಪೂರ್ಣವಾಗಿರುವಂತಹ ಜ್ಞಾನ ಇದ್ದಾಗ ಮಾತ್ರ ಅದನ್ನು ವಿಸ್ತರಿಸಲಿಕ್ಕೆ ಸಾಧ್ಯ ಆಗ್ತದೆ ಆ ಸಂಪೂರ್ಣವಾಗಿರುವಂತಹ ಜ್ಞಾನ ಎದುರಿನ ಸಿಗ್ತದೆ ಅಂತಂದರೆ ಆಧಾರ ಗ್ರಂಥಗಳಿಂದ ಸಿಗ್ತದೆ ಸಾಕಷ್ಟು ಪುಸ್ತಕಗಳನ್ನು ಓದಿದಾಗ ಸಾಕಷ್ಟು ಕತೆ ಕಾದಂಬರಿಗಳನ್ನು ಅಧ್ಯಯನ ಮಾಡಿರುವಂತಹ ಶಿಕ್ಷಕನಿಗೆ ಮಾತ್ರ ವಿಷಯವನ್ನು ಯಾವ ರೀತಿ ಬೇಕಂದರೆ ಆ ರೀತಿಯಾಗಿ ತಿರುಚಿ ಮರಳಿ ಹೇಳೋದಕ್ಕೆ ಸಾಧ್ಯ ಆಗ್ತದೆ ಆಮೇಲೆ ಬೋಧನೆಯಲ್ಲಿ ಉದಾಹರಣೆಗಳ ಬಳಕೆ ಹೆಚ್ಚುತ್ತದೆ ಬೋಧನೆ ಮಾಡುವಂತಹ ಸಂದರ್ಭದಲ್ಲಿ ಶಿಕ್ಷಕ ಎಷ್ಟು ಉದಾಹರಣೆಗಳನ್ನು ಬಳಸಿ ಪಾಠ ಬೋಧನೆಯನ್ನು ಮಾಡ್ತಾರೋ ಅಷ್ಟು ಮಕ್ಕಳಿಗೆ ಅರ್ಥಗರ್ಭಿತವಾಗಿ ಆ ವಿಷಯ ತಿಳಿತದೆ ಅದಕ್ಕೋಸ್ಕರ ಉದಾಹರಣೆಗಳನ್ನು ಬಳಸಬೇಕು ಅಂತಂದರೆ ಸುಮ್ಮನೆ ಉದಾಹರಣೆಗಳು ಬರೋದಿಲ್ಲ ಉದಾಹರಣೆಗಳು ಬರಬೇಕಾಗಿತ್ತು ಅಂತಂದರೆ ಅಷ್ಟೆಲ್ಲ ಜ್ಞಾನ ಒಳಗಡೆ ಅರಗಿಸ್ಕೊಂಡಿರಬೇಕು ಆ ಜ್ಞಾನವನ್ನು ಅರಗಿಸ್ಕೋಬೇಕಾಗಿತ್ತು ಅಂತಂದರೆ ಸಹಾಯ ಮಾಡುವಂತಹ ಗ್ರಂಥಗಳನ್ನೇ ನಾವು ಆಧಾರ ಗ್ರಂಥಗಳು ಅಂತ ಕರಿತೀವಿ ಅದಕ್ಕೆ ಆಧಾರ ಗ್ರಂಥಗಳು ಉದಾಹರಣೆಗಳನ್ನು ಬಳಸಿಕೊಳ್ಳುವಲ್ಲಿಯೂ ಕೂಡ ಬಹಳ ಸಹಾಯವನ್ನು ಮಾಡ್ತವೆ ನೆಕ್ಸ್ಟ್ ಬೋಧನಾ ಸಂದರ್ಭದಲ್ಲಿ ಅಧಿಕ ಮಾಹಿತಿಯನ್ನು ನೀಡಲು ನೆರವಾಗುತ್ತದೆ ಶಿಕ್ಷಕ ಪುಸ್ತಕದಲ್ಲಿರುವಷ್ಟೇ ಮಾಹಿತಿಯನ್ನು ವಿದ್ಯಾರ್ಥಿಗಳಿಗೆ ಕೊಡಲಿಕ್ಕೆ ಕೊಟ್ಟರೆ ಅದು ಪರಿಪೂರ್ಣವಾಗಿರುವಂಥ ಬೋಧನೆ ಆಗೋದಿಲ್ಲ ಪಠ್ಯಪುಸ್ತಕಕ್ಕಿಂತಲೂ ಅಧಿಕವಾಗಿರುವಂತಹ ಜ್ಞಾನವನ್ನು ಅಗತ್ಯಕ್ಕೆ ಅನುಸಾರವಾಗಿ ವಿವಿಧ ಜ್ಞಾನವನ್ನು ಬಳಕೆ ಮಾಡಿಕೊಂಡು ಅದನ್ನು ವಿದ್ಯಾರ್ಥಿಗಳಿಗೆ ಉಣಬಡಿಸಬೇಕಾಗ್ತದೆ ಅಂತಹ ಮಾಹಿತಿ ಕೂಡ ನಮಗೆ ಎಲ್ಲಿಂದ ಸಿಗ್ತದೆ ಅಂತಂದರೆ ಅದು ಆಧಾರ ಗ್ರಂಥಗಳಿಂದ
ಸಿಗ್ತದೆ. ಆಮೇಲೆ ಬೋಧನೆ ಪರಿಣಾಮಕಾರಿಯಾಗುತ್ತದೆ. ನಾನು ಆಗ್ಲೇ ಹೇಳಿದ ಹಾಗೆ ಪರಿಣಾಮಕಾರಿಯಾಗಿರುವಂತಹ ಬೋಧನೆ ಆಗಬೇಕಾಗಿತ್ತು ಅಂದ್ರೆ ಕೇವಲ ಪಠ್ಯಪುಸ್ತಕದ ಜ್ಞಾನದಿಂದ ಪರಿಣಾಮಕಾರಿಯಾಗಿರುವಂತಹ ಬೋಧನೆಯನ್ನ ಮಾಡ್ತೀನಿ ಅಂದ್ರೆ ಸಾಕಾಗೋದಿಲ್ಲ. ಅದಕ್ಕೆ ಸಾಕಷ್ಟು ಆಧಾರ ಗ್ರಂಥಗಳ ಜ್ಞಾನವೂ ಕೂಡ ಶಿಕ್ಷಕರಲ್ಲಿ ಇರಬೇಕಾಗ್ತದೆ. ಅಂದ್ರೆ ಆಧಾರ ಗ್ರಂಥಗಳ ಅಧ್ಯಯನ, ಸಾಕಷ್ಟು ಕಥೆ, ಕಾದಂಬರಿ, ನಾಟಕ, ಕವನ, ಹಲವಾರು ಆತ್ಮಚರಿತ್ರೆ ಇವೆಲ್ಲವುಗಳನ್ನ ಅಧ್ಯಯನ ಮಾಡಿರುವಂತಹ ಶಿಕ್ಷಕ ಮಾತ್ರ ಪರಿಣಾಮಕಾರಿಯಾಗಿರುವಂತಹ ಬೋಧನೆಯನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನೆಕ್ಸ್ಟ್ ಒಂದು ಜ್ಞಾನಾರ್ಜನೆ ಅಧಿಕಗೊಳ್ಳುತ್ತದೆ. ಶಿಕ್ಷಕರ ಜ್ಞಾನದ ಕೃಷಿ, ಜ್ಞಾನವನ್ನು ಸಂಗ್ರಹಿಸುವಂತಹ ಸಾಮರ್ಥ್ಯವೂ ಕೂಡ ಇದರಿಂದ ಹೆಚ್ಚಾಗ್ತದೆ. ಹಲವಾರು ಪುಸ್ತಕಗಳನ್ನು ಓದೋದ್ರಿಂದ ಅವರ ಜ್ಞಾನ ಸಹಜವಾಗಿಯೇ ಹೆಚ್ಚಾಗ್ತದೆ. ಎಲ್ಲಿ ಜ್ಞಾನ ಇರ್ತದೆ ಅಲ್ಲಿ ಮಾತ್ರ ಪರಿಪೂರ್ಣವಾಗಿರುವಂತಹ ಶಿಕ್ಷಕ ಇರೋದಕ್ಕೆ ಸಾಧ್ಯ ಇದೆ. ಓದುವ ಹವ್ಯಾಸವನ್ನು ಹೆಚ್ಚಿಸುತ್ತದೆ. ಈ ಆಧಾರ ಗ್ರಂಥಗಳನ್ನು ಓದ್ತಾ ಹೋದಾಗ ಯಾವಾಗ ನಾವು ಓದೋದಕ್ಕೆ ಶುರು ಮಾಡ್ತೀವೋ ಆವಾಗ ಮತ್ತಷ್ಟು ಓದಬೇಕು ಅನ್ನುವಂಥ ಹಂಬಲ ಹೆಚ್ಚಾಗ್ತದೆ. ಓದುವ ಹವ್ಯಾಸವನ್ನು ಹೆಚ್ಚಿಗೊಳಿಸ್ತದೆ. ಯಾವ ಹಾಗೆ ಓದ್ತಾ ಓದ್ತಾ ಹೋದಂತೆ ಜ್ಞಾನದ ಸಂಗ್ರಹಣೆ ಆಗ್ತಾ ಹೋಗ್ತದೆ. ಜ್ಞಾನದ ಸಂಗ್ರಹಣೆ ಆದಾಗ ಮಾತ್ರ ವ್ಯಕ್ತಿ ಪರಿಪೂರ್ಣನಾಗಿರುವಂತಹ ಶಿಕ್ಷಕನಾಗ್ತಾನೆ. ಅದಕ್ಕೋಸ್ಕರ ಓದುವ ಹವ್ಯಾಸವನ್ನು ಹೆಚ್ಚಿಸುವಂತಹ ಕೆಲಸವನ್ನು ಕೂಡ ಯಾವ ಮಾಡ್ತವೆ ಅಂತಂದರೆ ಆಧಾರ ಗ್ರಂಥಗಳು ಮಾಡ್ತವೆ. ವಿಮರ್ಶಾತ್ಮಕ ಮನೋಭಾವವನ್ನುಂಟು ಮಾಡುತ್ತದೆ. ವಿಮರ್ಶಾತ್ಮಕ ಅಂತಂದರೆ ಕ್ರಿಟಿಸಿಸಮ್ ಅಂತ ನಾವು ಕರಿತೀವಿ. ಅಂದರೆ ಒಳಿತು ಕೆಡುಕುಗಳನ್ನು ಅಳೆದು ನೋಡುವಂತಹ ಸಾಮರ್ಥ್ಯ. ಯಾವುದು ಸರಿ ಯಾವುದು ತಪ್ಪು, ಪುಸ್ತಕದಲ್ಲಿರುವುದೆಲ್ಲವೂ ಸರಿಯಾಗಿರುತ್ತದೆ ಅಂತ ಹೇಳೋದಕ್ಕೂ ಕೂಡ ಆಗೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಅದನ್ನು ಅಳೆದು ನೋಡುವಂತಹ, ತಾಳೆ ನೋಡುವಂತಹ ಸಾಮರ್ಥ್ಯವೂ ಕೂಡ ಶಿಕ್ಷಕನಲ್ಲಿ ಇರಬೇಕಾಗ್ತದೆ. ಆ ಸಾಮರ್ಥ್ಯ ಯಾವಾಗ ಬರ್ತದೆ ಅಂತಂದರೆ ಅದು ಆಧಾರ ಗ್ರಂಥಗಳನ್ನು ಅಧ್ಯಯನ ಮಾಡಿದಾಗ ಮಾತ್ರ ಶಿಕ್ಷಕನಲ್ಲಿ ಅದನ್ನು ಅಳೆಯುವಂತಹ ಸಾಮರ್ಥ್ಯ ಬರ್ತದೆ. ಟೀಕೆ ಬೇರೆ, ವಿಮರ್ಶೆ ಬೇರೆ, ಎರಡೂ ಭಿನ್ನ ಭಿನ್ನವಾಗಿರುವಂಥವು. ಟೀಕೆ ಅಂದರೆ ಬರೀ ತಪ್ಪನ್ನು ಹುಡುಕುವುದನ್ನು ನಾವು ಟೀಕೆ ಅಂತ ಕರಿತೀವಿ. ಆದರೆ ವಿಮರ್ಶೆ ಅಂತಂದರೆ ಕೇವಲ ತಪ್ಪನ್ನು ಹುಡುಕುವುದನ್ನು ವಿಮರ್ಶೆ ಅಂತ ಕರೆಯೋದಕ್ಕಾಗೋದಿಲ್ಲ. ಇಲ್ಲಿ ವಿಮರ್ಶೆ ಅಂತಂದರೆ ಒಳಿತು ಮತ್ತು ಕೆಡುಕು, ಎಷ್ಟು ಒಳ್ಳೆಯದು ಎಷ್ಟು ತಪ್ಪಾಗಿರುವಂಥದ್ದು, ಎರಡನ್ನೂ ಹುಡುಕುವಂತಹ ಕೆಲಸವನ್ನು ನಾವು ವಿಮರ್ಶೆ ಅಂತ ಕರಿತೀವಿ. ಈ ವಿಮರ್ಶೆ ಮಾಡುವಂತಹ ಸಾಮರ್ಥ್ಯ ಶಿಕ್ಷಕನಿಗೆ ಆಧಾರ ಗ್ರಂಥಗಳ ಅಧ್ಯಯನದಿಂದ ಬರ್ತದೆ. ಇಷ್ಟು ಶಿಕ್ಷಕರಿಗೆ ಬರುವಂತಹ ಅನುಕೂಲತೆಗಳಾದರೆ ಈ ಆಧಾರ ಗ್ರಂಥಗಳು ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟೇ ಅನುಕೂಲಕರವಾಗಿರುವಂತಹ ಪಾತ್ರವನ್ನು ವಹಿಸ್ತವೆ. ಅವು ಏನು ಅನ್ನೋದನ್ನು ನೋಡೋದಾದರೆ ಸ್ವ ಅಧ್ಯಯನಕ್ಕೆ ಒತ್ತು ನೀಡುತ್ತದೆ. ಎಷ್ಟೋ ವಿದ್ಯಾರ್ಥಿಗಳು ಸ್ವತಃ ಓದ್ಕೊಳ್ಳುವಂಥ ವಿದ್ಯಾರ್ಥಿಗಳಾಗಿರ್ತಾರೆ. ಯಾವುದೋ ಕಾರಣದಿಂದ ಸ್ಕೂಲಿಗೆ ಬರಲಿಕ್ಕಾಗೋದಿಲ್ಲ, ಕಾಲೇಜಿಗೆ ಬರೋದಕ್ಕಾಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅಥವಾ ಬರುವಂತಹ ವಿದ್ಯಾರ್ಥಿಗಳೇ ಕೂಡ ಯಾವುದೋ ಒಂದು ದಿವಸ ಎರಡು ದಿವಸ ಕ್ಲಾಸನ್ನು ತಪ್ಪಿಸ್ತಿರುವಂತಹ ಸಂದರ್ಭದಲ್ಲಿ ಆ ವಿಷಯವನ್ನು ಸಂಪೂರ್ಣವಾಗಿ ಕರಗತ ಮಾಡ್ಕೋಬೇಕಾಗಿತ್ತು ಅಂತಂದರೆ ಅದಕ್ಕೆ ಆಧಾರ ಗ್ರಂಥಗಳ ಸಹಾಯ ವಿದ್ಯಾರ್ಥಿಗಳಿಗೂ ಕೂಡ ಅದು ಅನುಕೂಲಕರ ಆಗ್ತದೆ. ನೆಕ್ಸ್ಟ್, ಗ್ರಂಥಗಳನ್ನು ವಿಮರ್ಶಿಸುವ ಮನೋಭಾವ ಬೆಳೆಯುತ್ತದೆ. ಇರುವಂತಹ ಪುಸ್ತಕಗಳನ್ನು, ಪಠ್ಯಪುಸ್ತಕಗಳನ್ನು, ಗ್ರಂಥಗಳನ್ನು ಕ್ರಿಟಿಸಿಸಮ್, ವಿಮರ್ಶೆ ಮಾಡುವಂತಹ ಸಾಮರ್ಥ್ಯ ವಿದ್ಯಾರ್ಥಿಗಳಲ್ಲಿಯೂ ಕೂಡ ಆಧಾರ ಗ್ರಂಥಗಳು ಬೆಳೆಸ್ತವೆ. ಅಂದರೆ ವಿದ್ಯಾರ್ಥಿಗಳು ಕೂಡ ಕೇವಲ ಪಠ್ಯಪುಸ್ತಕಗಳನ್ನು ಮಾತ್ರ ಅಧ್ಯಯನ ಮಾಡಿದರೆ ಸಾಕಾಗೋದಿಲ್ಲ. ಅವರೂ ಕೂಡ ಹಲವಾರು ಆಧಾರ ಗ್ರಂಥಗಳ ಸಹಾಯವನ್ನು ತೆಗೆದುಕೊಳ್ಬೇಕು, ಆಧಾರ ಗ್ರಂಥಗಳನ್ನು ಓದಬೇಕು. ಓದಿದಾಗ ಅವರಲ್ಲಿಯೂ ಕೂಡ ಸಾಕಷ್ಟು ಅರ್ಥೈಸಿಕೊಳ್ಳುವಂತಹ ಸಾಮರ್ಥ್ಯದ ಜೊತೆಗೆ ವಿಮರ್ಶಾತ್ಮಕ ಮನೋಭಾವವೂ ಕೂಡ ಅವರಲ್ಲಿ ಬೆಳೀತದೆ. ನೆಕ್ಸ್ಟ್ ಒಂದು ಓದುಗಾರಿಕೆ ಕಲೆ ಹೆಚ್ಚಿಸುತ್ತದೆ. ಓದುವುದು ಒಂದು ಕಲೆ, ಅದು ಎಲ್ಲರಿಗೂ ಬರುವಂಥದ್ದಲ್ಲ. ಬರಬೇಕಾಗಿತ್ತು ಅಂತಂದರೆ ಅದರಲ್ಲಿಯೂ ಕೂಡ ಸಾಧನೆಯನ್ನು ಮಾಡಬೇಕು. ಸ್ಪಷ್ಟವಾಗಿ, ನಿಚ್ಚಳವಾಗಿ, ಏರಿಳಿತಗಳೊಂದಿಗೆ, ಹಾವಭಾವಗಳೊಂದಿಗೆ ಓದಿದ್ದು ಸ್ಪಷ್ಟವಾಗಿ ಅರ್ಥ ಆಗಬೇಕಾಗಿತ್ತು ಅಂತಂದರೆ ಆ ವಿದ್ಯಾರ್ಥಿಗಳು ಓದುವ ಕಲೆಯನ್ನು ಕರಗತ ಮಾಡ್ಕೋಬೇಕು. ಆ ಓದುವ ಕಲೆಯನ್ನು ಹೆಚ್ಚಿಸುವಂತಹ ಕೆಲಸವನ್ನು ಕೂಡ ಯಾವ್ದು ಮಾಡ್ತದೆ ಅಂತಂದರೆ ಆಧಾರ ಗ್ರಂಥಗಳು ಮಾಡ್ತವೆ. ಅಧಿಕ ಜ್ಞಾನ ಸಂಪಾದನೆಯನ್ನುಂಟು ಮಾಡುತ್ತದೆ. ಜ್ಞಾನದ ತೃಷೆ ಯಾರಲ್ಲಿ ಇರ್ತದೋ ಅವರು ಆಧಾರ ಗ್ರಂಥಗಳ ಮೊರೆ ಹೋಗೇ ಹೋಗ್ತಾರೆ. ಅವು ಅವರ ಜ್ಞಾನ ಸಂಪಾದನೆಯನ್ನು ಹೆಚ್ಚಿಗೆ ಮಾಡುವಂತಹ ಕೆಲಸವನ್ನು ಮಾಡ್ತವೆ. ಈ ರೀತಿಯಾಗಿ ಬೋಧನಾ ಸಾಮಗ್ರಿಗಳಾಗಿ, ಬೋಧನಾ ಕಲಿಕಾ ಸಾಮಗ್ರಿಗಳಾಗಿ ಆಧಾರ ಗ್ರಂಥಗಳು ಶಿಕ್ಷಕರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ಅತ್ಯಂತ ಅನುಕೂಲಕರವಾಗಿರುವಂತಹ ಕಾರ್ಯವನ್ನು ನಿರ್ವಹಿಸುತ್ತವೆ. ಧನ್ಯವಾದಗಳು. ಇವತ್ತಿನ ಕ್ಲಾಸು ತಮಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಕೂಡ ಮಾಡಿ. ಧನ್ಯವಾದಗಳು.